ನಮಸ್ಕಾರ ವೀಕ್ಷಕರ, ಈ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಮಹಾದೇವಸ್ವಾಮಿ. ಸಪ್ತರ್ಷಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಸಹಕಾರಿ ಮಾಜಿ ನಿರ್ದೇಶಕರಾದ ಶ್ರೀ ಈಶ್ವರ್ ಮತ್ತು ಮಾಜಿ ಅಧ್ಯಕ್ಷರಾದ MS ರವೀಂದ್ರರವರ ಪತ್ರಿಕೆ ಹೇಳಿಕೆಗೆ ಈ ದಿನ ಸ್ಪಷ್ಟೀಕರಣವನ್ನು ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘದ ಇತರ ಸದಸ್ಯರು ಭಾಗಿಯಾಗಿದ್ದು, ಈ ಸ್ಪಷ್ಟೀಕರಣದಲ್ಲಿ ಸಹಕಾರಿಗಳು 1.80 ಲಕ್ಷ ನಷ್ಟವಾಗಿದೆ ಎಂದು ಹೇಳಿರುತ್ತಾರೆ. ಸಹಕಾರಿಯು ಪ್ರಾರಂಭದಿಂದಲೂ ಲಾಭದಲ್ಲಿದ್ದು ಪ್ರತಿ ವರ್ಷವೂ ಲಾಭದಲ್ಲಿಯೇ ನಡೆದುಕೊಂಡು ಬಂದಿರುತ್ತದೆ. ಸಹಕಾರಿಯ ಆರ್ಥಿಕವಾಗಿ ಸದೃಢವಾಗಿರುತ್ತದೆ ಮತ್ತು ಶ್ರೀ ರವೀಂದ್ರರವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅಧಿಕಾರವಿಲ್ಲದಿದ್ದರೂ ಸಹ ನಿವೃತ್ತ ಉಪನಿರ್ದೇಶಕರ ಲೆಕ್ಕ ಪರಿಶೋಧನಾ ಇಲಾಖೆ ಇವರಿಂದ ಪರಿವೀಕ್ಷಣೆ ಮಾಡಿಸಲಾಗಿತ್ತು. ಈ ವರದಿಯು ಕಾನೂನು ಬದ್ಧವಾಗಿಲ್ಲದೆ ಇದ್ದುದರಿಂದ ವರದಿಯನ್ನು ದಿನಾಂಕ 4/8/2008 ನಡೆದ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ತಿರಸ್ಕರಿಸಲಾಗಿರುತ್ತದೆ. ತಿರಸ್ಕರಿಸಲಾದ ಮಾನ್ಯವಲ್ಲದ ವರದಿಯನ್ನೇ ಮತ್ತೆ ಮತ್ತೆ ಪ್ರಸ್ತಾಪಿಸುತ್ತಾ ಸುಳ್ಳನ್ನು ಸತ್ಯವೆಂದು ನಂಬಿಸಲು ಸಹಕಾರಿ ಸದಸ್ಯರೆಲ್ಲರೂ ಗೊಂದಲ ಮೂಡಿಸುತ್ತಿದ್ದಾರೆ ಎಂಬುದಾಗಿ ಈ ದಿನ ಸ್ಪಷ್ಟೀಕರಣವನ್ನು ನೀಡಿರುತ್ತಾರೆ. ಇದು ಸೌಹಾರ್ದ ಸಂಯುಕ್ತ ಸಹಕಾರಿ ಏನು ಬೆಂಗಳೂರಿನಲ್ಲಿ ಇದೆ ನಮ್ಮದು, ಅವರು ನಮಗೆ ನೇರವಾದಂಥ ಸಂಬಂಧ ಇರೋರು. ಪ್ರಶ್ನೆ ಕೇಳುವವರು, ಉತ್ತರ ಕೊಡಬೇಕಾದವರು ನಾವು. ಅಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ, ಅವರು 25,000 ರೂಪಾಯಿ ಇವರಿಗೆ ದಂಡ ವಿಧಿಸಲಾಗಿದೆ ನ್ಯಾಯಾಲಯದಿಂದ. ಹೌದು, ದಂಡ ವಿಧಿಸಿದೆ. ಯಾಕೆ ಅಂದರೆ ನಮ್ಮ ಸಕ್ಷಮ ಪ್ರಾಧಿಕಾರವಾದಂಥ ಬೆಂಗಳೂರಿರುವ ಸಂಯುಕ್ತ ಸಹಕಾರಿ ಕ್ರಮ ತೆಗೆದುಕೊಳ್ಳಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಅವ್ರ ಮೇಲೆ ಕೋರ್ಟಿಗೆ ಹೋದ್ವಿ. ಅದು ತಾಂತ್ರಿಕವಾಗಿತ್ತು. ಸಂಯುಕ್ತ ಸಹಕಾರಿಗೆ ಅನುಪಾಲನ ವರದಿ ಕೊಟ್ಟಿದ್ದೀವಿ. ದೂರುದಾರ ಪ್ರಕಾರ ಅವರು ಲೋಕಾಯುಕ್ತಕ್ಕೆ ಹೋಗಿದ್ದರು. ಲೋಕಾಯುಕ್ತ ಕ್ರಮ ತಗೊಳಕ್ಕೆ ಬರಲ್ಲ. ಲೋಕಾಯುಕ್ತ ಏನು ಮಾಡಿದೆ, ನಮ್ಮ ಸಂಯುಕ್ತ ಸಹಕಾರಿಗೆ ಇದರ ಬಗ್ಗೆ ದೂರು ಬಂದಿದೆ, ನೀವು ಕ್ರಮ ತೆಗೆದುಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆಯೇ ಹೊರತು ನೇರವಾಗಿ ಲೋಕಾಯುಕ್ತರವರು ನಮ್ಮ ಸಹಕಾರಿಯೊಡನೆ ಯಾವುದೇ ರೀತಿಯಾದಂಥ ನಮಗೆ ನೋಟಿಸನ್ ಕೊಡೋದಾಗಲಿ, ಕರೆಯೋದಾಗಲಿ, ನಮ್ಮನ್ನು ಕೇಳೋದಾಗಲಿ ಏನೂ ನಮ್ಮ ಜೊತೆ ಮಾಡಿಲ್ಲ ಲೋಕಾಯುಕ್ತದವರು. ಹೈಕೋರ್ಟ್ನವರು ತಾಂತ್ರಿಕವಾಗಿ ನೀವು ಮಾಡಿರೋ ಸರಿಯಲ್ಲ ಅಂತ ನಮಗೆ ದಂಡ ವಿಧಿಸಿದ್ದಾರೆ. ಅದನ್ನು ನಾವು ದಂಡ ಪಾವತಿಸಿದ್ದೇವೆ. 25,000 ರೂಪಾಯಿ ದಂಡ ಪಾವತಿಸಿದ್ದೇವೆ. ಅಲ್ಲಿ ಏನು ಹೇಳ್ತಾರೆ ಅಂದರೆ, ಆಮೇಲೆ ಕೆಲವು ಏನು ಲೋಪದೋಷಗಳಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಸೂಕ್ತ ಕ್ರಮ ಬಿಡುವುದು, ಸಂಬಂಧಿಸಿದಂತೆ ಅದನ್ನು ಪರಿಪಾಲನೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ 4/2/2022 ನಾವು ನಮ್ಮ ಸಂಯುಕ್ತ ಸಹಕಾರಿಗೆ ಮಹಾಮಂಡಲಕ್ಕೆ ನಾವು ವರದಿಯನ್ನು ನೀಡಿದ್ದೇವೆ. ಏಕೆಂದರೆ ಯಾವುದೇ ನ್ಯಾಯಾಲಯದ ಆದೇಶ ಕೊಟ್ಟ ಮೇಲೆ ಅದಕ್ಕೆ 3 ತಿಂಗಳುಗಳ ಕಾಲ ಗಡುವಿರುತ್ತೆ. ಆ ಗಡುವಿನ ಒಳಗಡೆನೆ ನಮಗೇನು ಅವರ ಆದೇಶ ಕೊಟ್ಟಿದ್ದರು ಮಹಾಮಂಡಲ, ಅದರ ಒಳಗಾಗಿಯೇ ನಾವು ಎಲ್ಲ ಮಾಹಿತಿಗಳನ್ನು ಅವರಿಗೆ ಒದಗಿಸಿದ್ದೇವೆ. ಹೀಗಾಗಿ ಇಲ್ಲಿ ಏನಾಗಿದೆ ಗೆಳೆಯರೇ, ಒಂದು ಗುಂಪು 2-3 ಸಾರಿಯಿಂದ ಸಹಕಾರಿಯ ಚುನಾವಣೆಗಳಲ್ಲಿ ಸೋತಿರತಕ್ಕಂಥ ಕೆಲವರು ಹೇಗಾದರೂ ಮಾಡಿ ತಾವು ಹೊಡೆ ಬಂದ್ಬಿಡ್ಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡುವ, ಮೊಸರಲ್ಲಿ ಕಲ್ಲು ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡಿ, ನಾನು ತಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಸಹಕಾರಿ ಆರ್ಥಿಕ ಅವಲೋಕನ ಏನಿದೆ ಅಂತ ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಆ ಷೇರು 1,98,00,000 ಇದೆ, ಠೇವಣಿ 28,19,00,000 ಇದೆ. ಈ ಠೇವಣಿ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ತಮ್ಗೆ ಹೇಳೋಕ್ಕೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಾವು ನಮ್ಮ ಸಹಕಾರಿಗಳ ಹತ್ರ 1 ಲಕ್ಷದ ಮೇಲೆ ಇತ್ತೀಚೆಗೆ ನಾವು ಠೇವಣಿ ತಗೋತಾ ಇಲ್ಲ. ಯಾಕೆ, ನಮ್ಮ ಠೇವಣಿ ಸಂಗ್ರಹಕ್ಕೂ ನಾವು ಸಾಲ ನೀಡ್ತಾ ಇರೋದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಇವರು ಕೊಡ್ತಾ ಇರತಕ್ಕಂಥ ಹಣನ ನಾವು ತಗೊಂಡೋಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಹೂಡಿದರೂ ಕೂಡ ನಮಗೆ ನಾವು ನೀಡ್ತಾ ಇರುವ
ಫಿಕ್ಸೆಡ್ ಡಿಪಾಸಿಟ್ ಏನಿದೆ ನಿಶ್ಚಿತ ಠೇವಣಿ ಆ ಹಣವನ್ನು ಸರಿತೂಗಿಸೋದು ಕಷ್ಟ ಆಗ್ತಾ ಇದೆ. ಹಾಗಾಗಿ ನಾವು ಠೇವಣಿಯನ್ನೇ ಬೇಡ ಅಂತ ಹೇಳಿದ್ರು ನಮ್ಮ ಸಹಕಾರಿ ಬಂಧುಗಳು ಇಲ್ಲ ಇಲ್ಲ ನಿಮ್ಮಲ್ಲಿ ನಂಬಿಕೆ ಇದೆ ಅಂತೇಳಿ ಈ ಮಟ್ಟದ ಠೇವಣಿ ನಡೆಸಿದ್ದಾರೆ. ಸಾಲ 16 ಕೋಟಿ ಸಾಲ ಕೊಟ್ಟಿದ್ದೀವಿ. ಹೂಡಿಕೆ ಬೇರೆ ಬೇರೆ ಕಡೆ ನಮ್ಮ ಅದು ಬ್ಯಾಂಕ್ಗಳಲ್ಲಿ ನಾವು ಹೂಡಿಕೆ ಮಾಡಿದ್ರು 16 ಕೋಟಿ 95 ಲಕ್ಷ. ನಿಧಿಗಳು 2 ಕೋಟಿ 20 ಲಕ್ಷ. ನೋಡಿ ಈ ಸಾರಿ ಈ 2 ವರ್ಷಗಳ ಕೊರೋನಾ ಹಾವಳಿ ಇದ್ದರೂ ಕೂಡ ನಾವು 12% ಲಾಭಾಂಶ ಅಂದರೆ ಡಿವಿಡೆಂಡನ್ನು ಕೊಟ್ಟಿದ್ದೇವೆ. ಈ ಕಳೆದ 3 ವರ್ಷಗಳಲ್ಲಿ ಕೂಡ ತಾವು ನೋಡ್ಬೋದು ನಾವು ದಿನದಿಂದ ದಿನಕ್ಕೆ ಲಾಭಾಂಶವನ್ನು ನೀಡುವುದೇ ಅಲ್ಲದೆ ನಮ್ಮ ಸಹಕಾರಿ ಬಂಧುಗಳಿಗೆ ಕೊರೋನಾ ಸಂದರ್ಭದಲ್ಲಿ 8% ಬಡ್ಡಿದರದಲ್ಲಿ ವಿಶೇಷ ಸಾಲ ಕೊಟ್ಟಿದ್ದೀವಿ. ನಮ್ಮ ಸಹಕಾರಿಯ ಮಕ್ಕಳಿಗೆ ಈ ಆನ್ಲೈನ್ ಕ್ಲಾಸ್ ಶುರುವಾದ್ದರಿಂದ ಅವರಿಗೆ ಆಂಡ್ರಾಯ್ಡ್ ಮೊಬೈಲ್ ಫೋನ್ ತೆಗೆದುಕೊಳ್ಳೋದಕ್ಕೆ, ಲ್ಯಾಪ್ಟಾಪ್ ತೆಗೆದುಕೊಳ್ಳುವುದಕ್ಕೆ ಮತ್ತು ಕಂಪ್ಯೂಟರ್ ತೆಗೆದುಕೊಳ್ಳೋದಕ್ಕೆ ಕಡಿಮೆ ಬಡ್ಡಿದರದಲ್ಲಿ ಅವರಿಗೆ ನಾವು ಸಾಲ ಕೊಟ್ಟಿದ್ದೀವಿ. ಮತ್ತು ನಮ್ಮಲ್ಲಿ ಪೂರ್ತಿ ನಮ್ಮ ಒಳಗಡೆ CCTV ಕ್ಯಾಮ್ರಾ ಅಳವಡಿಸಿದ್ದೀವಿ, ಸೇಫ್ ಲಾಕರ್ಸ್ ಇದೆ. ಹೀಗೆ ಎಲ್ಲ ದಿನದಿಂದ ದಿನಕ್ಕೆ ನಾವು ಉತ್ತಮವಾದಂಥ ಆಡಳಿತವನ್ನು ಪಡೆದರೆ ಕೇಳಬೇಕು. ನೋಡಿ ಏನಾದರೂ ವ್ಯತ್ಯಾಸ ಆಗಿದ್ದರೆ ಅಂಗೀಕೃತವಾದಂಥ ಸನ್ನದ ಲೆಕ್ಕಿಗರು ಸರ್ಟಿಫೈಡ್ ಚಾರ್ಟರ್ಡ್ ಅಕೌಂಟೆಂಟ್ಸ್ ಇವರೇನು ಆಪಾದನೆ ಮಾಡ್ತಿದ್ದಾರೆ ಅದು ನಿಜವೇ ಆಗಿದ್ದರೆ ಇಷ್ಟು ವರ್ಷಗಳ ಕಾಲ ಅವರು ನಮ್ಮ ಮಾತನ್ನು ಕೇಳ್ತಾರೆಯೇ? ಆಮೇಲೆ ಅವರು 2-2 ವರ್ಷಕ್ಕೆ ಬದಲಾವಣೆ ಆಗ್ತಾರೆ, ಒಬ್ಬರೇ ಇರುವುದಿಲ್ಲ ಸರ್ಟಿಫೈಡ್ ಆಡಿಟರ್ಸ್. ಅದನ್ನು ತೀರ್ಮಾನ ಮಾಡೋದು ಜನರಲ್ ಬಾಡಿ, ಯಾರು ಬೇಕು ಅಂತ ತೀರ್ಮಾನ ಮಾಡೋರು ಅವರು. ಅವರು ಮಾಡಿರ್ತಕ್ಕಂಥ ಯಾವುದೇ ಒಂದು ಆರೋಪ ಇದೆಯೇ? ಇಲ್ಲ. ಆಮೇಲೆ ಸಣ್ಣ ಪುಟ್ಟ ಆರೋಪಗಳು ಹೇಳಿಬಿಡ್ತೀನಿ. ಈಗ ನೀವೆಲ್ಲ ನಾವು ಬ್ಯಾಂಕಲ್ಲಿ ಅಕೌಂಟ್ ಹೊಂದಿದ್ದೀರಿ, SB ಅಕೌಂಟು ಅಥವಾ RD ಅಕೌಂಟ್ ಇದೆಯಾ ಇವೊಂದು, ಅದನ್ನು ನಾವು ಹೇಳೋಕ್ಕೆ ಬರೋದಿಲ್ಲ. ಆಮೇಲೆ ಈಶ್ವರ್ ಅವರು ಈಗ ಸದಸ್ಯರೇ ಅಲ್ಲ. ಈಶ್ವರ್ ಅವರು ಮಹಾನ್ ಬುದ್ಧಿವಂತರು, ತಾವೇ ಆಡಳಿತ ಮಂಡಳಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಾವೇ ಅನುಮೋದನೆ ಮಾಡಿಸಿದಂಥ ವಿಷಯವನ್ನು ತಾವೇ ಜನರಲ್ ಬಾಡಿನಲ್ಲಿ ಹೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಮತ್ತು ಅದೇ ವಿಷಯದ ಮೇಲೆ ನಾವು ತಪ್ಪು ಮಾಡಿದ್ದೀವಿ ಅಂತೇಳಿ ನಮಗೆ ಗುರುತರವಾದ ಹೊರೆ ಹೊರಿಸ್ತಾ ಇದ್ದಾರೆ, ಆರೋಪ ಹೊರಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಸರಿ? ಆಮೇಲೆ ಮೈಸೂರಿನಲ್ಲಿ ಇನ್ನೊಂದು ಹೇಳ್ತೀನಿ, ಮೈಸೂರಿನ ಸೌಹಾರ್ದ ಸಹಕಾರಿಯಲ್ಲಿ ಮುಂಚೂಣಿಯಲ್ಲಿರುವ ಎ ಶ್ರೇಣಿಯಲ್ಲಿರುವ ಸಹಕಾರಿ ಅಂದರೆ ನಾವೇ ನಂಬರ್ 1. ತಾವು ಯಾರನ್ನು ಬೇಕಾದರೂ ಸಹಕಾರಿಗಳು ಮೈಸೂರು ಬೇಕಾದಟ್ಟಿದ್ದಾವಲ್ಲ. ಒಂದು ಆ ಥರದ ಒಂದು ಆರೋಪಕ್ಕೆ ಸಾಬೀತು ಕೊಡಿ. ಈಗ ಒಂದು ಹೇಳ್ತೀನಿ, ಬೇರೆ ಬ್ಯಾಂಕ್ಗಳಲ್ಲಿ ಅಂದರೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ OTS ಕೊಡ್ತಾರೆ ಅಲ್ವಾ, 1 ಟೈಮ್ ಸೆಟ್ಲ್ಮೆಂಟ್ ಕೊಡ್ತಾರೆ. ಯಾವ ಈಗಲೂ ಕೊಡ್ತಾ ಇದ್ದಾರೆ. ದೀರ್ಘಾವಧಿ 20 ವರ್ಷ 25 ವರ್ಷ ಆಗಿರುತ್ತೆ, ಸಾಲ ಕಟ್ಟಿರಲ್ಲ, ಅವಾಗ ನೀವು ಬಡ್ಡಿ ಮನ್ನಾ ಮಾಡಿಬಿಡ್ತೀವಪ್ಪ, ನೀವು ಹೊಸದು ಕಟ್ಟಿಬಿಡಿ ಅಂತ ಕರೆದು ಅದನ್ನು ಸೆಟ್ರೇಟ್ ಮಾಡುವಂಥ ಒಂದು ಇದೆ. ಆದರೆ ಹಿಂದೆ ಇವಾಗಲ್ಲ, ನಾವು ಮಾಡಿರೋದು ಹಿಂದೆ ಕೂಡ ಕ್ಯಾಶಲ್ಲಿ ಇರೋದಿಲ್ಲ, ಆಮೇಲೆ ಎಲ್ಲ ಕಂಪ್ಯೂಟರೈಸ್ಡ್. ಈಗ ಹೀಗಿರುವಾಗ ಇದು ಸುಮ್ಮನೆ ಒಂದು ಆಪಾದನೆಗಳು. ಹಾಂ ಅಲ್ಲಲ್ಲ ಹೌದು, ಆಮೇಲೆ ಪ್ರತಿ ವರ್ಷ ಕೂಡ ನಾವು ಒಂದು ಪ್ಲ್ಯಾನ್ ಮಾಡ್ತೀವಿ, ಮುಂದಿನ ವರ್ಷ ನಾವು ಯಾವ್ದು ಖರ್ಚು ಮಾಡ್ಬೋದು. ಹಾಗಾದರೂ ಹೇಳ್ತಾ ಇದ್ದೀನಿ, ನಾವು ಏನು ಮೀಟಿಂಗ್ ಮಾಡ್ತೀವಿ, ಅನೇಕ ಸಹಕಾರಿಗಳಲ್ಲಿ ಸಹಕಾರ ಸಂಘಗಳಲ್ಲಿ ಒಂದು ಮೀಟಿಂಗ್ ಅಂದರೆ ಅವತ್ತು ಏನೇನು ಬೇಕು ಎಲ್ಲ ತರಿಸ್ಕೊಂಡು ತಿಂತಾರೆ. ನಾನು ಹೇಳೋದಿಲ್ಲ ಯಾರು ಏನು ಅಂತ.
ನಮ್ಮಲ್ಲಿ ಒಂದು ಬಜ್ಜಿ ತಿಂತೀವಿ, ಎರಡು ಬಿಸ್ಕೆಟ್ ತಿಂತೀವಿ. ನಾವು ಸಭೆ ನಡೆಯುವಾಗ ನೀವು ಅಬ್ರಪ್ಟಾಗಿ ಯಾರಿಗೋ ಗೊತ್ತಿದೆ ಬಂದು ಭೇಟಿ ನೀಡಿ ಏನೇ ನಡೀಲ್ವ ತೊಗೊಂಡೋಗಿ. ಬಂದವ್ರಿಗೆ ಯಾರಿಗೂ ನಾವು ವಾಪಸ್ ಕಳಿಸುತ್ತಾ ಇಲ್ಲ ಅಂದರೆ ಸರ್ಪೋಸ್ ಅಮೌಂಟ್ ನಮ್ಮ ಹತ್ರ ಬೇಕಾದಟ್ಟಿದೆ, ಪ್ರತಿ ವರ್ಷ ಲಾಭ ಏರ್ತಾ ಇದೆ ಹೊರತು ಕಡಿಮೆ ಆಗಿಲ್ಲ. ಲಾಭ ಮಾಡದೆ ಅದು ಡಿವಿಡೆಂಡ್ ಕೊಡೋಕ್ಕಾಗುತ್ತೆ 12%? 12% ನಮ್ಮ ಇಲ್ಲೇ ಪಕ್ಕದಲ್ಲಿ ಒಂದು ಬ್ಯಾಂಕ್ ಇದೆ, ಹೆಸರು 22ಕ್ಕೆ 63,54,000 ರೂಪಾಯಿ ಈಗ ಲಾಭ ಇಟ್ಟಿದ್ದೀವಿ. ಆ್ಯಸ್ ಆನ್ ಟುಡೇ ಅನ್ಆಡಿಟೆಡ್ ಅನ್ಆಡಿಟೆಡ್ ಫೈನಾನ್ಸ್ ಸ್ಟ್ಯಾಟಿಕ್ಸ್. ಇವ್ರು ಆಪಾದನೆ ಮಾಡಿಬಿಟ್ರೆ ಆಡಿಟ್ರ್ ಒಪ್ಕೊಂಡ್ಬಿಡ್ತಾರೆ. ಆಡಿಟ್ರ್ ಪ್ರತಿಯೊಂದು ನೋಡ್ತಾರೆ, ಆಧಾರ್ ಕಾರ್ಡ್ ನೋಡ್ತಾರೆ, ಪ್ಯಾನ್ ಕಾರ್ಡ್ ನೋಡ್ತಾರೆ, ಆಮೇಲೆ ಎಲ್ಲವನ್ನೂ ಅವ್ರು ಗಮನಿಸ್ತಾರೆ. ಆಮೇಲೆ ಅವ್ರ ಆದಾಯ ಎಷ್ಟಿದೆ, ಇವ್ರು ಎಟ್ಕೊಟ್ಟಿದ್ದಾರೆ ನಮಗೆಲ್ಲ. ಅದಕ್ಕೆ ಒಂದು ಉಪಸಮಿತಿಗಳು ಮಾಡಿಕೊಂಡು ಯಾವುದಕ್ಕೆ ಎಷ್ಟು ಲೋನ್ ಕೊಡಬೇಕು, ಡಿಫಾಲ್ಟರ್ ಆದರೆ ಏನು ಮಾಡಬೇಕು, ಇದಕ್ಕೆಲ್ಲ ನಮ್ಮಲ್ಲಿ ಕಮಿಟಿಗಳಿವೆ. ಸಾಲ ವಸೂಲಾತಿ ಕಮಿಟಿ ಇದೆ, ಬೈಲಾ ಕಮಿಟಿ ಇದೆ, ಅಡ್ಮಿನಿಸ್ಟ್ರೇಟಿವ್ ಕಮಿಟಿ ಇದೆ, ಪ್ರತಿಯೊಂದಕ್ಕೂ ಕಮಿಟಿ ಇದೆ. ಹೀಗಿರುವಾಗ ನಾವು ನಾವೇ ಮಾಡ್ಕೊಂಡು ನಾವೇ ತೊಗೊಂಡು ಹೊಡಬಿಡೋಕ್ಕೆ ಸಾಧ್ಯವ? ಹೌದು, ಇಲ್ಲೇ ರವೀಂದ್ರ ಅವರು, ಅವರು ಅಲ್ಲಿರೋರೆಲ್ಲ ಅವರೆಲ್ಲ ಮಂಜುನಾಥ್ ಅವರು ಅಲ್ಲಿದ್ದಾರೆ ನೋಡಿ, ಅಲ್ಲಿ ಚಂದ್ರಶೇಖರ್ ಅವರು, ಮಂಜುನಾಥ್ ಅವರು, ಆಮೇಲೆ ಈಗ ಸದಸ್ಯರಲ್ಲದ ಈಶ್ವರ್ ಅವರು. ಈಶ್ವರ್ ಅವ್ರನ್ನ ಕರ್ಕೊಂಬಂದಿರೋದು, ಅವ್ರೇನು ಈಶ್ವರ್ ಸದಸ್ಯರಲ್ಲ, ಈಶ್ವರನ ನೀವು ಕರೆದು ಬರ್ತಾರೆ. ರಾಜೀನಾಮೆ ಕೊಟ್ಟು ನಿಂತ ನಿಲುವಿನಲ್ಲಿ ದುಡ್ಡು ಬೇಕು ಅಂತ ಹೇಳಿ ಅವರೇ ಷೇರನ್ನ ವಾಪಸ್ ತೊಗೊಂಡೋಗಿರುವಂಥ ಜನ ಅವರು. ನಾವು ಅವ್ರನ್ನ ತೆಗೆದಿಲ್ಲ, ಬೇಕಾದ್ರೆ ಬಂದು ದಾಖಲೆ ನೋಡ್ಬೋದು. ಅವರೇ ರಾಜೀನಾಮೆ ಅವರ ಸ್ವಹಸ್ತದಲ್ಲಿ ಬರೆದು ಕೊಟ್ಟು ಸರ್ ನಮ್ಮನ್ನು ಕಂಡ್ರೆ ಆಗ ಈಗ ದಯವಿಟ್ಟು ಇದನ್ನು ಬಿಟ್ಟು ಮಾತಾಡ್ತೀನಿ. ನಿಮ್ಮನ್ನು ಯಾರೋ ಒಬ್ಬ ವ್ಯಕ್ತಿ ವಿನಾಕಾರಣ ದ್ವೇಷಿಸ್ತಾನೆ, ನಿಮ್ಗೇನು ಅನಿಸುತ್ತೆ? ನಾನು ಏನು ಅವನಿಗೆ ಅನ್ಯಾಯ ಮಾಡಿಲ್ಲ, ಜಗಳ ಮಾಡಿಲ್ಲ, ಆದರೂ ನನ್ನ ಮೇಲೆ ಯಾಕೆ ವಿಷ ಕಾಡ್ತಾನೆ? ಇದು ಎಲ್ಲ ನನ್ನ ಅನುಭವಕ್ಕೂ ಬಂದಿದೆ ಗೆಳೆಯರೆ. ನಾವು ಅವ್ರ ತಂದೆ ಹೋಗಿರಲ್ಲ, ನಾವು ದ್ವೇಷ ಮಾಡಿಲ್ಲ. ಹೌದು, ಅಪಪ್ರಚಾರ ಅವರ. ಹಾಂ ಹೇಳ್ತೀನಿ ಸರ್, ನಾನು ಹೇಳ್ತೀನಿ ಸ್ನೇಹಿತರೆ. ನಾವು ಈಗಾಗಲೇ ಈ ಬಗ್ಗೆ ಸಂಸ್ಥೆಯ ಡ್ಯಾಮೇಜ್ ಆಗುತ್ತೆ ಅನ್ನೋದು ಮನಗಂಡು ನಾವು ಕಾನೂನು ತಜ್ಞರಲ್ಲಿ ಚರ್ಚೆ ಮಾಡ್ತಾಯಿದ್ದೀವಿ. ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬಹುದಾ, ತೆಗೆದುಕೊಳ್ಳುವುದಾದರೆ ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋದನ್ನು ಸಲಹೆ ಪಡಿತಾ ಇದ್ದೀವಿ. ಕಾನೂನಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬಹುದು ಅಂತಕ್ಕಂಥ ಅವಕಾಶ ಸಿಕ್ಕಿದರೆ ಮಾಡಬಹುದು ಅನ್ನೋದು ಸಲಹೆ ಬಂದರೆ ನಾವು ಖಂಡಿತವಾಗಿ ಇವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೋತೀವಿ. ಯಾವುದ್ರ ಬಗ್ಗೆ ಈಗ ಅದ್ರ ಬಗ್ಗೆ ಎರಡೇ ಮಾತು ನಾವು ಚರ್ಚೆ ಮಾಡೋಕ್ಕಾಗಲ್ಲ ಈಗ.